ಚುನಾವಣೆ ವಿಧಾನಸಭಾ ಚುನಾವಣೆಗೆ ಇವತ್ತೇ ಮುಹೂರ್ತ ಫಿಕ್ಸ್ ಆಗ್ತಾ ಇದೆ ದಿನಾಂಕ ಅನೌನ್ಸ್ ಆಗ್ತಾ ಇದೆ ಈ ನಡುವೆ ಕೇಸರಿ ಪಡೆ ಪಾಳ್ಯದಲ್ಲಿ ಟಿಕೆಟ್ ಟೆನ್ಷನ್ ಜೋರಾಗ್ತಾ ಇದೆ ಈಗಾಗಲೇ ಜೆಡಿಎಸ್ ಕಾಂಗ್ರೆಸ್ ಎರಡೂ ಕೂಡ ಒಂದು ಪಟ್ಟಿ ಮೊದಲ ಹಂತದ ಪಟ್ಟಿಯನ್ನು ರಿಲೀಸ್ ಮಾಡಿದೆ ಬಿಜೆಪಿಯಲ್ಲಿ ಇನ್ನೂ ಕೂಡ ಆ ಕೆಲಸ ಆಗಿಲ್ಲ ಅಭ್ಯರ್ಥಿಗಳ ಆಯ್ಕೆ ಗೊಂದಲ ಬಗೆಹರಿಸೋದಕ್ಕೆ ರಾಜ್ಯಕ್ಕೆ ಶಾ ಎಂಟ್ರಿ ಕೊಡ್ತಿದ್ದಾರೆ ಏಪ್ರಿಲ್ ಒಂದಕ್ಕೆ ರಾಜ್ಯಕ್ಕೆ ಬರ್ತಿದ್ದಾರೆ ಕೇಂದ್ರ ಗೃಹ ಸಚಿವರು ಏಪ್ರಿಲ್ ಒಂದರಿಂದ ನಾಲ್ಕರವರೆಗೆ ಅಮಿತ್ ಶಾ ಮೆಗಾ ಮೀಟಿಂಗ್ ನಡೆಸ್ತಾರೆ ಬೆಂಗಳೂರು ಹೊರಹೊಲಿಯದಲ್ಲಿ ಸಭೆಯನ್ನು ನಡೆಸ್ತಾರೆ ಅಮಿತ್ ಶಾ ಸಂಭಾವ್ಯರ ಪಟ್ಟಿ ಪರಿಶೀಲನೆ ನಡೆಸ್ತಾರೆ ಚುನಾವಣಾ ಚಾಣಾಕ್ಯ ಅಭ್ಯರ್ಥಿಗಳ ಪಟ್ಟಿ ಫೈನಲ್ ಮಾಡಲಿರುವ ಅಮಿತ್ ಶಾ ಇವತ್ತು 11 ವರೆಗೆ ಚುನಾವಣಾ ಆಯೋಗದಿಂದ ಸುದ್ದಿಗೋಷ್ಠಿ ಇದೆ ಫ್ರೀಡಂ ಆಪ್ ಅಲ್ಲಿ ಕಲ್ತು ಜೇನ್ ಸಾಕಣೆ ಮಾಡ್ತಿದ್ದೀರಾ ಹಾಗಾದ್ರೆ ನಿಮ್ಮ ಜೇನ್ ತುಪ್ಪವನ್ನ 1 ಕೋಟಿಗೂ ಹೆಚ್ಚು ಫ್ರೀಡಂ ಆಪ್ ಬಳಕೆದಾರರಿಗೆ ಯಾವುದೇ ಖರ್ಚಿಲ್ಲದೆ ಮಾರಾಟ ಮಾಡಿ ಸೋ ಇವತ್ತು ಚುನಾವಣಾ ದಿನಾಂಕ ಘೋಷಣೆಯಾಗೋ ಸಾಧ್ಯತೆ ಚುನಾವಣಾ ದಿನಾಂಕ ಘೋಷಣೆ ಆಗೇ ಆಗುತ್ತೆ सो इदे हिन्नेलेयल्लि ईगागले जेडीएस जोतेगे कांग्रेस ओंदु हंतद ओंदु अभ्यर्थिगळ पट्टियन्न रिलीज़ माडिदागिदे आदरे बीजेपियल्लि ई केलस इन्नू कूड आगिल्ल ओंदष्टु लाभिगळु ईगागले नडेयता इदे टेंशन शुरुवागिदे आकांक्षिगळल्लि ननगे टिकेट सिगुत्ता इल्वा दिनांकने घोषणे आयतु नमगे इन्नू आग्ता इल्वल्लप्प अन्नो टेंशन जास्ति आगुत्ते आकांक्षिगळल्लि ಏಪ್ರಿಲ್ 1 ರಿಂದ 4 ರವರೆಗೆ ಅಮಿತ್ ಶಾ ಅವರು ಮೆಗಾ ಮೀಟಿಂಗ್ ಅನ್ನು ಏಪ್ರಿಲ್ 1 ಕ್ಕೆ ರಾಜ್ಯಕ್ಕೆ ಆಗಮಿಸಿದ್ದಾರೆ 1 ರಿಂದ 4ನೇ ತಾರೀಕುವರೆಗೂ ಕೂಡ ಮೆಗಾ ಮೀಟಿಂಗ್ ನಡೆಸುತ್ತಾರೆ ಸಂಭಾವ್ಯರ ಪಟ್ಟಿ ಇದೆ ಪರಿಶೀಲನೆ ನಡೆಸುತ್ತಾರೆ ಯಾರಿಗೆ ಕೊಟ್ರೆ ನಾವು ಗೆಲ್ತೀವಿ ಇದೆಲ್ಲ ಲೆಕ್ಕಾಚಾರ ನಡೆಯುತ್ತೆ ಮತ್ತಷ್ಟು ಅಪ್ಡೇಟ್ಸ್ ನಮ್ಮ ಪ್ರತಿನಿಧಿ ಶಶಿಧರ್ ನೀಡ್ತಾ ಹೋಗ್ತಾರೆ ಶಶಿಧರ್ ಏಪ್ರಿಲ್ 1 ಕ್ಕೆ ರಾಜ್ಯಕ್ಕೆ ಚುನಾವಣಾ ಚಾಣಕ್ಯ ಅಮಿತ್ ಶಾ ಆಗಮಿಸ್ತಾ ಇದ್ದಾರೆ ಮೊದಲ ಪಟ್ಟಿ ಈಗಾಗಲೇ ಜೆಡಿಎಸ್ ಕಾಂಗ್ರೆಸ್ ರಿಲೀಸ್ ಮಾಡಿದೆ ಬಿಜೆಪಿಯಲ್ಲಿ ಇನ್ನೂ ಕೂಡ ಆಗಿಲ್ಲ ಆಕಾಂಕ್ಷಿಗಳಲ್ಲಿ ಟೆನ್ಷನ್ ಶುರುವಾಗಿದೆ ಏನೆಲ್ಲ ಅಪ್ಡೇಟ್ಸ್ ನೀಡ್ತಾ ಹೋಗ್ತೀರಾ ವಿದ್ಯಾ ಪ್ರಮುಖವಾಗಿ ಈ ಬಾರಿಯ ಏನು 2023 ರ ಸಾರ್ವತ್ರಿಕ ವಿಧಾನಸಭಾ ಚುನಾವಣೆಯನ್ನ ಆ ರಾಷ್ಟ್ರೀಯ ಪಕ್ಷದಂತ ಕಾಂಗ್ರೆಸ್ ಮತ್ತೆ ಬಿಜೆಪಿ ಪ್ರತಿಷ್ಠಿತವಾಗಿ ಒಂದು ಚುನಾವಣೆಯನ್ನ ತೆಗೆದುಕೊಂಡಿದ್ದಾರೆ ಅದರ ಜೊತೆ ನಾವು ಕೂಡ ಯಾವುದೇ ರೀತಿಯಲ್ಲೂ ಕೂಡ ಕಮ್ಮಿ ಇಲ್ಲ ಎನ್ನುವಂತೆ ಪ್ರಾದೇಶಿಕ ಪಕ್ಷವಂತ ಜೆಡಿಎಸ್ ಅವರು ಕೂಡ ಏನು ಕಾಂಗ್ರೆಸ್ ಮತ್ತೆ ಬಿಜೆಪಿಗಿಂತಲೂ ಕೂಡ ಮುಂಚಿತವಾಗಿ 2 ತಿಂಗಳ ಮುಂಚಿತವಾಗಿ ಪಕ್ಷದ ಅಭ್ಯರ್ಥಿಗಳನ್ನ ಈಗಾಗಲೇ ಕಣಕ್ಕಿಳಿಸಿದ್ದಾರೆ ಹಾಗಾಗಿ ಈಗ ಮೊನ್ನೆ ತಾನೇ ಕಾಂಗ್ರೆಸ್ ಅವರು ಕೂಡ 124 ಕ್ಷೇತ್ರದ ಅಭ್ಯರ್ಥಿಗಳನ್ನ ಕಣಕ್ಕಿಳಿಸಿದ್ದಾರೆ ಹಾಗಾಗಿ ಕಾಂಗ್ರೆಸ್ ಇಂದ ಯಾವೆಲ್ಲ ಅಭ್ಯರ್ಥಿಗಳನ್ನ ಕಣಕ್ಕಿಳಿಸಿದ್ದಾರೆ ಮತ್ತೆ ಜೆಡಿಎಸ್ ಅವರು ಯಾವ ರೀತಿಯಾಗಿ ಅಭ್ಯರ್ಥಿಗಳನ್ನ ಕಣಕ್ಕಿಳಿಸಿದ್ದಾರೆ ಆ ಒಂದು ತಂತ್ರಗಾರಿಕೆಯನ್ನ ಆ ಅಭ್ಯರ್ಥಿಗಳ ಪ್ಲಸ್ ಮೈನಸ್ ಏನು ಅಂತ ಹೇಳ್ಬಿಟ್ಟು ಅಳೆದು ತೂಗಿ ಅಭ್ಯರ್ಥಿಗಳನ್ನ ಆಯ್ಕೆ ಮಾಡೋದಕ್ಕೆ ರಾಜಕೀಯ ಕ್ಷಣಕ್ಷಣದ ಅಮಿತ್ ಶಾ ಅವರು ಈಗಾಗಲೇ ಹಲವು ಬಾರಿ ಒಂದಷ್ಟು ಮಾತುಕತೆಯನ್ನ ನಡೆಸಿ ಒಂದು ಕೋರ್ ಕಮಿಟಿಯನ್ನು ಕೂಡ ಮಾಡಿ ಪ್ರಮುಖ ಮುಖಂಡರ ಜೊತೆ ಈಗಾಗಲೇ ಎಲ್ಲಾ ರೀತಿಯಲ್ಲೂ ಕೂಡ ಸಭೆಗಳನ್ನ ಮಾಡಿ ಗೆಲ್ಲುವಂತ ಅಭ್ಯರ್ಥಿಗಳನ್ನ ಈಗಾಗಲೇ ಆಯ್ಕೆ ಮಾಡಿ ಒಂದಷ್ಟು ಪಟ್ಟಿಯನ್ನು ಕೂಡ ಸಿದ್ಧತೆ ಮಾಡ್ಕೊಂಡಿದ್ದಾರೆ ಹಿರಿಯರನ್ನ ಅಂದ್ರೆ ಇಲ್ಲ ಒಂದ ಕಡೆ ಅವರಿಗೆ ಪಕ್ಷ ಸಂಘಟನೆಗೆ ಜವಾಬ್ದಾರಿಯನ್ನು ಕೊಟ್ಟು ಯಾರು ಗೆಲ್ತಾರೋ ಅಂತವರಿಗೆ ಪಕ್ಷದ ಟಿಪೇಟ್ ಅನ್ನು ಕೊಟ್ಟು ಏನೇ ಮಾಡಿ ಏನಾದರೂ ಮಾಡಿ ಅಧಿಕಾರವನ್ನ ಇಡಿಲೇಬೇಕು ಅಂತ ಹೇಳ್ಬಿಟ್ಟು ರಾಜಕೀಯ ಕ್ಷಣಕ್ಷಣದಂತ ಅಮಿತ್ ಶಾ ಅವರು ಅಂತಿಮವಾದಂತ ಪಟ್ಟಿಯನ್ನು ಸಿದ್ಧಪಡಿಸೋದಕ್ಕೆ ಏಪ್ರಿಲ್ 1 ರಲ್ಲಿ ಒಂದು ರೀತಿಯಾಗಿ ಎಲ್ಲ ರೀತಿಯಲ್ಲೂ ಕೂಡ ಅವರು ಪಟ್ಟಿಯನ್ನು ಸಿದ್ಧಪಡಿಸಿಕೊಂಡು ಏನಾದರೂ ಮಾಡಿ 130ಕ್ಕೂ ಹೆಚ್ಚು ಸ್ಥಾನಗಳನ್ನ ಗೆಲ್ಲಿಸಬೇಕು ಅನ್ನೋದು ಅಮಿತ್ ಶಾ ಅವರ ಒಂದು ಮಹತ್ವಾಕಾಂಕ್ಷೆ ಆಗಿದೆ ಹಾಗಾಗಿ ಪಕ್ಷದ ಅಭ್ಯರ್ಥಿಗಳಲ್ಲಿ ಯಾರನ್ನ ಕೈ ಬಿಟ್ಟರೆ ಯಾರನ್ನ ಆಯ್ಕೆ ಮಾಡ್ತಾರೆ ಅನ್ನೋದು ಸಾಕಷ್ಟು ಗೊಂದಲಕ್ಕೀಡಾಗಿದೆ ಫ್ರೀಡಂ ಆಪ್ ಅಲ್ಲಿ ಕಲ್ತು ಜೇನ್ ಸಾಕಣೆ ಮಾಡ್ತಿದ್ದೀರಾ ಹಾಗಾದ್ರೆ ನಿಮ್ಮ ಜೇನ್ ತುಪ್ಪವನ್ನ 1 ಕೋಟಿಗೂ ಹೆಚ್ಚು ಫ್ರೀಡಂ ಆಪ್ ಬಳಕೆದಾರರಿಗೆ ಯಾವುದೇ ಖರ್ಚಿಲ್ಲದೆ ಮಾರಾಟ ಮಾಡಿ